हरिः ओम्, नमः सर्वेभ्यः। अद्य व्याकरणशास्त्रप्रवेशकक्षायाः अष्टादशं दिनं। गतकक्षायाः पुनर्स्मरणं। तत्र त्रीणि सूत्राणि वयं दृष्टवन्तः। षष्ठी स्थाने योग, तस्मिन्निति निर्दिष्टे पूर्वस्य, तस्मादित्युत्तरस्य। अत्र एतेषां सूत्राणां प्रयोजनं किमर्थम् एतानि सूत्राणि इति चेत्, तत्र विधिसूत्रकार्यसन्दर्भे तत्र कः स्थानी वर्तते, तथा तत्र किं परनिमित्तम् अस्ति, पूर्वनिमित्तं किम् अस्ति इति ज्ञातुम् एतानि सूत्राणि आवश्यकानि। तत्र स्थूलतया वयं दृष्टवन्तः एतानि कार्याणि भवितुमर्हन्ति आदेशः वा आगमः वा लोपः वा। एतेषु यः कोऽपि यत्किमपि एकं कार्यं तत्र भवितुम् अर्हति। तद्वदेव कार्यं तु स्थानिनः स्थाने भवति इति वयं ज्ञातवन्तः। तत्र पुनः स्थानी इत्यत्र इत्यस्मात् पूर्वं वा परं वा किमपि निमित्तमपि भवितुम् अर्हति। कदाचित् कार्यं साक्षात् स्थानिनि स्थाने अथवा स्थानिनि कार्यं भवति इत्यपि उच्यते विना निमित्तं, कदाचित् कुत्रचित् निमित्तमपि भवितुम् अर्हति। तन्निमित्तं तु द्विधा भवति, परनिमित्तं तथा पूर्वनिमित्तं। पूर्वनिमित्तम् इत्युक्ते यदि स्थानी पूर्वनिमित्तात् परं भवति तदानीं तत् कार्यं तत्र प्रवर्तते इति अर्थः। तथैव यत्र स्थानी परनिमित्तात् पूर्वम् अस्ति तर्हि तत्र कार्यं प्रवर्तते इति सूचयितुं परनिमित्तं तत्र भवति। अतः कथं ज्ञास्यामः, क्वचित् तत्र स्थानिद्वयमपि निमित्तद्वयमपि भवितुम् अर्हति। क्वचित् स्थानिनः पूर्वम् एतद् भवेत्, स्थानिनः परम् एतद् भवेत्। एवं निमित्तद्वयमपि कदाचित् भवितुम् अर्हति। अतः कथं वयं ज्ञास्यामः अत्र एषः स्थानी अस्ति तथा एतत् परनिमित्तम् एतत् पूर्वनिमित्तम् इति चेत्, तत्र सूत्रेषु विधिसूत्रेषु विभक्तिं दृष्ट्वा तत्र का विभक्तिः अस्ति इति दृष्ट्वा तत्र किं कार्यम् उक्तमस्ति, तत्र किं निमित्तं, तत्र कः स्थानी इति ज्ञातुं शक्नुमः। तत्र उदाहरणं यदा प्रथमया विभक्तिः भवति तत्तु कार्यं सूच्यते, यथा आदेशकार्यं वा आगमकार्यं वा लोपकार्यं वा प्रथमया विभक्तिः भवति। तद्वदेव यत्र षष्टिविभक्तिः भवति तत्र स्थानी स्थानिनः सूचना षष्टिविभक्त्या भवति। तद्वदेव सप्तम्या परनिमित्तं तथा पञ्चम्या पूर्वनिमित्तमपि भवति इति दृष्टवन्तः। तत्र सूत्राणि कानि सन्ति इति चेत्, तत्र तस्मादित्युत्तरस्य इत्यनेन पूर्वनिमित्तं तत्र पञ्चम्याः पूर्वनिमित्तत्वं भवति, तथा तस्मिन् इति निर्दिष्टे पूर्वस्य इत्यत्र इत्यनेन सप्तमविभक्त्या परनिमित्तं सूचितं भवति। तद्वदेव षष्टिस्थाने योग इत्यनेन यत्र अनिर्धारितषष्ठी भवति सा षष्टी स्थानिनं सूचयति इति वयं ज्ञातवन्तः। अतः षष्टिस्थाने योग अनेन यत्र अनिर्धारितषष्ठी भवति तत्र सा षष्ठी स्थानषष्ठी अथवा स्थानषष्ठी इति उच्यते। तद्वदेव तस्मिन् इति निर्दिष्टे पूर्वस्य इतर इत्यत्रापि यत्र तस्मिन् इत्यस्मिन् अर्थे इत्युक्ते तस्मिन् इति सप्तमी प्रयोगे यत्र किमपि कार्यम् उक्तं भवति तत् कार्यं तु तस्मात् पूर्वं भवति इति तत्र अर्थः स्वीकरणीयः। तद्वदेव तस्मादित्युत्तरस्य इत्यत्रापि तस्मात् इत्यर्थे यत्र उच्यते सूत्रे तत्र तस्मात् परं कार्यं भवति, अतः पञ्चम्याः परनिमित्तत्वं तत्र भवति। एतद् वयं गतकक्षायां वयं दृष्टवन्तः। अत्र अग्रे इकोयनचिं वयं पश्यामः। तत्र इकः यण् अचि एवं पदत्रयं तत्र भवति। साधारण अर्थं वयं दृष्टवन्तः। इकः इत्यत्र षष्ठी वर्तते। तत्र इक् वर्णस्य स्थाने इति अस्माभिः स्वीकरणीयं। किमर्थम् इति चेत् षष्टिस्थाने योग इत्यनेन अनिर्धारितषष्ट्याः स्थानयोगः करणीयः, तथा इक् वर्णस्य स्थाने इति अर्थः भवति।
ತದ್ವತ್ತೇವ ಎಣ್ ಇದು ಪ್ರಥಮಾವಕ್ತ್ಯ ಅಸ್ತಿ ಅತಃ ಎಣ್ ವರ್ಣ ಆದೇಶಃ ಭವತಿ. ಅನಂತರಂ ಅಚಿ ಇತ್ಯನೇನ ಅಚ್ ವರ್ಣೇ ಪರೆ ಯತ್ರ ಇಕ್ ವರ್ಣಃ ಭವತಿ ತಸ್ಮಾತ್ ಪರಂ ಅವ್ಯವಹಿತತ್ವೇನ ಯದಿ ಅಚ್ ವರ್ಣಃ ಭವತಿ ತರ್ಹಿ ಇಕ್ ವರ್ಣಸ್ಯ ಸ್ಥಾನೆ ಎಣ್ ವರ್ಣಃ ಆದೇಶಃ ಭವತಿ ಇದಿ ಅಸ್ಯ ಸೂತ್ರಸ್ಯ ಸರಳಃ ಅರ್ಥ. ತತ್ರ ಇದಾನಿಂ ವಯಂ ಪಶ್ಯಾಮಃ ತತ್ರ ಇಕ್ ಇದಾನಿಂ ಕಿಂಚಿತ್ ವಿಸ್ತರೇಣ ವಯಂ ಇಕೋಯನಚಿ ವಯಂ ಪಠಾಮಃ ತತ್ರ ಇಕ್ ತಥಾ ಅಚ್ ಅನಂತರಂ ಎಣ್ ಏವಂ ತ್ರಯಃ ಪ್ರತ್ಯಾಹಾರಾಃ ತತ್ರ ಸಂತಿ. ಅತ್ರ ಕಃ ಅರ್ಥಃ ಇಕಃ ಸ್ಥಾನೆ ಎಣ್ ಸ್ಯಾತ್ ಅಚಿ ಪರೇ ಸಂಹಿತಾಯಾಂ ವಿಷಯೇ ಯತ್ರ ಸಂಹಿತಾ ಭವತಿ ತತ್ರ ಇಕ್ ಸ್ಥಾನೆ ಎಣ್ ಭವತಿ ಯದಾ ಇಕಃ ಪರಂ ಅಚಿ ಭವತಿ ತಥಾ ಅರ್ಥಃ ಸ್ವೀಕರಣೀಯಃ. ತತ್ರ ಪಶ್ಯಾಮಶ್ಚೇತ್ ತತ್ರ ತ್ರಯಃ ಪ್ರತ್ಯಾಹಾರಾಃ ಸಂತಿ ಏತೇಷು ಪ್ರತ್ಯಾಹಾರೇಷು ಕೇ ವರ್ಣಾಃ ಗೃಹ್ಯಂತೆ ಇತಿ ವಯಂ ಏಕವಾರಂ ಪಶ್ಯಾಮಃ. ತತ್ರ ಇಕ್ ಇತ್ಯನೇನ ಆಯಿ ಊನ್ ಋಕ್ ಇತ್ಯತ್ರ ಇಕಾರಾತ್ ಆರಭ್ಯ ಕಕಾರ ಪರ್ಯಂತಂ ವಿದ್ಯಮಾನಾಃ ಸ್ವರಾಃ ಸರ್ವೇ ವರ್ಣಾಃ ಅಪಿ ತತ್ರ ಅತ್ರ ಚತ್ವಾರಃ ವರ್ಣಾಃ ಸರ್ವೇ ಅಪಿ ತತ್ರ ಗೃಹ್ಯಂತೆ. ಅತಃ ಇ ಊ ಋ ಲ ಎವಂ ಚತ್ವಾರಃ ವರ್ಣಾಃ ತತ್ರ ಗೃಹ್ಯಂತೆ. ತದ್ವತ್ತೇವ ಅಚ್ ಇತ್ಯನೇನ ಅಕ ಆಯೂನ್ ಇತ್ಯಸ್ಮಾತ್ ಅಕಾರ ಇತ್ಯಸ್ಮಿನ್ ಅಕಾರಾದ ಆರಭ್ಯ ಐ ಔಚ್ ಏವಂ ತತ್ರ ಚಕಾರ ಪರ್ಯಂತಂ ಮಧ್ಯೆ ವಿದ್ಯಮಾನಾಃ ಸರ್ವೇ ಸ್ವರಾಃ ತತ್ರ ಗೃಹ್ಯಂತೆ. ಅತಃ ಅತ್ರ ಸರ್ವೇ ಸ್ವರಾಃ ಭವಂತಿ ಐ ಊ ಋ ಲ ಏವೋ ಐ ಔ. ಅನಂತರಂ ಎನ್ ಇತ್ಯನೇನ ಚತ್ವಾರಃ ವರ್ಣಾಃ ಯವರಲ ಹಯವರಟ್ ಲನ್ ತಸ್ಮಾತ್ ಪುನಃ ಯವರಲ ಇತಿ ಚತ್ವಾರಃ ವರ್ಣಾಃ ಗೃಹ್ಯಂತೆ. ಅತ್ರ ಇಕ್ ಇತಿ ಸ್ಥಾನಿ ಭವತಿ ಅಚ್ ಇತಿ ಪರನಿಮಿತ್ತಂ ಪುನಃ ಎನ್ ಇತಿ ಆದೇಶಃ. ಅತ್ರ ಇಕಃ ಸ್ಥಾನೇ ಎನ್ ಭವತಿ ಯದಾ ಇಕ್ ಇತ್ಯಸ್ಮಾತ್ ಪರಂ ಅಚ್ ವರ್ಣಃ ಭವತಿ ಯತ್ರ ಇಕ್ ವರ್ಣಃ ಪ್ಲಸ್ ಅಚ್ ವರ್ಣಃ ಭವತಿ ತದಾನಿ ಇಕ್ ಸ್ಥಾನೇ ಎನ್ ಭವತಿ ಇತಿ ಅರ್ಥಃ. ಇದಾನಿಂ ತತ್ರ ಇದ್ಯಪಿ ಅತ್ರ ಸ್ಪಷ್ಟತಾ ಭವತಿ ಸಾಮಾನ್ಯತಯಾ ತಥಾಪಿ ತತ್ರ ಕಿಂಚಿತ್ ಅಧಿಕಂ ಕಾರ್ಯಂ ಅಸ್ಮಾಭಿಃ ಕರಣೀಯಂ ಕಿಂಚಿತ್ ಅಧಿಕಂ ಚಿಂತನೀಯಂ ಭವತಿ ಕಿಂ ಇದೆ ಚೇತ್ ಏತತ್ ಪಶ್ಯಂತು ಏಕಂ ಸೂತ್ರಂ ವಯಂ ಪೂರ್ವಂ ಪಠಿತವಂತಃ ಅನುದಿ ಸವರ್ಣಸ್ಯ ಚ ಪ್ರತ್ಯಯಃ ಇತಿ. ಕಃ ಅರ್ಥಃ ಅಸ್ಯ ಏತತ್ ಸೂತ್ರಂ ಕೀದೃಶಂ ಸೂತ್ರಂ ಇತಿ ಚೇತ್ ಸವರ್ಣ ಗ್ರಾಹಕ ಸೂತ್ರಂ ಇತಿ ಉಚ್ಯತೆ. ತೇನ ಸೂತ್ರೇನ ಕಿಂ ಉಚ್ಯತೆ ಇತಿ ಚೇತ್ ಯತ್ರ ಅನ್ವರ್ಣಃ ವಾ ಉದಿತ್ ಪ್ರತ್ಯಾಹಾರಃ ವಾ ಭವತಿ ಚೇತ್ ತತ್ ಸರ್ವದಾ ಸ್ವಸ್ಯ ಸವರ್ಣ ವರ್ಣಾನಪಿ ಗೃಹ್ಣಾತಿ ಇತಿ ಅಸ್ಯ ಸೂತ್ರಸ್ಯ ಅರ್ಥಃ. ತದಪಿ ಯದಿ ಅಣ್ ಅಪ್ರತ್ಯಯಃ ಭವತಿ ತಾದೃಶಃ ಅಣ್ ಸರ್ವದಾ ಸ್ವಸ್ಯ ಸವರ್ಣ ವರ್ಣಾನಪಿ ಗೃಹ್ಣಾತಿ ಇತಿ ಅರ್ಥಃ. ಸೊ ಇದಾನಿಂ ಅಸ್ಮಾಕಂ ಕಾರ್ಯಮಸ್ತಿ ಅತ್ರ ತ್ರೀಷು ಪ್ರತ್ಯಾಹಾರೇಷು ಕೇ ಪ್ರತ್ಯಾಹಾರಾಃ ಪ್ರತ್ಯಯಃ ಪ್ರತ್ಯಯಃ ಭವಂತಿ ಸಪ್ರತ್ಯಯಃ ಭವಂತಿ ಕೇ ಕೇ ಪ್ರತ್ಯಾಹಾರಾಃ ಅಪ್ರತ್ಯಯಃ ಭವಂತಿ ಇತಿ ವಯಂ ಪಶ್ಯಾಮಃ. ಅತ್ರ ಅಪ್ರತ್ಯಯ ಪ್ರತ್ಯಯ ಪದೇನ ಕಿಂ ಜ್ಞಾಯತೆ ಆದೇಶಃ ವಾ ಆಗಮಃ ವಾ ಭವತಿ ಚೇತ್ ತದ್ ಸಾಮಾನ್ಯತೆಯ ಪ್ರತ್ಯಾಹಾರತ್ವೇನ ಸ್ವೀಕ್ರಿಯತೆ. ಅತ್ರ ತದ್ವಿಹಾಯ ಅನ್ಯತ್ ಯತ್ಕಿಮಪಿ ಭವತು ತತ್ ಸರ್ವಂ ಅಪ್ರತ್ಯಯಃ ಭವತಿ. ಅತಃ ಅತ್ರ ಎಣ್ ಇತಿ ಆದೇಶಃ ಅತಃ ಸಹ ಪ್ರತ್ಯಯಃ ಭವತಿ. ತಥೈವ ಇಕ್ ತಥಾ ಅಚ್ ಇಕ್ ಇತಿ ಆದೇಶಃ ಅಪಿ ನಾಸ್ತಿ ಆದೇಶಃ ನಾಸ್ತಿ ತಥಾ ಆಗಮಃ ಅಪಿ ನಾಸ್ತಿ ತದ್ವತ್ತೇವ ಅಚ್ ಅಪಿ. ಅತಃ ಇಕ್ ಇತಿ ಅಪ್ರತ್ಯಯಃ ಅಚ್ ಇತ್ಯಪಿ ಅಪ್ರತ್ಯಯಃ ಅವಗಮ್ಯತೆ ಇತಿ ಮನ್ಯೆ. ಅತಃ ಅತ್ರ ಎನ್ ಏವ ಎನ್ ಪ್ರತ್ಯಾಹಾರಃ ಏವ ಪ್ರತ್ಯಯಃ ಅತ್ರ ಇಕ್ ಪ್ರತ್ಯಾಹಾರಃ ಅಪ್ರತ್ಯಯಃ ಅಚ್ ಪ್ರತ್ಯಾಹಾರಃ ಅಪ್ರತ್ಯಯಃ. ಅತ್ರ ಸೂತ್ರಸ್ಯ ಕಃ ಅರ್ಥಃ ಯದಾ ಅಣ್ ವರ್ಣಃ
ಅಪ್ರತ್ಯಯಃ ಭವತಿ ಸೂತ್ರೇಷು ತದಾನಿಂ ಸಹ ಅಣ್ವರ್ಣಃ ಸವರ್ಣಾನಪಿ ಗೃಹಣಾತಿ ಇತಿ ಅರ್ಥಃ. ಅತ್ರ ಇಕ್ಕಿತಿ ಪಶ್ಯಾಮಃ ಈವುರುಲು ಏತೇ ವರ್ಣಾಃ ಅಣ್ವರ್ಣಃ ತಥಾ ಅಚ್ ಇತ್ಯತ್ರ ಆಯಿವುರುಲು ಏವೋ ಐ ಔ ಏತೇ ವರ್ಣಾಃ ಅಪಿ ಅಣ್ವರ್ಣಃ ಅನ್ ಇತ್ಯತ್ರ ಸರ್ವೇ ಸ್ವರಾಃ ಭವಂತಿ ಪ್ಲಸ್ ಹಾಯವ ಪುನಃ ಅಲ್ಲ ಇವಂ ಚತ್ವಾರಃ ಅಂತಸ್ಥಾಃ ಅಪಿ ತತ್ರ ಭವಂತಿ ಪುನಃ ಸರ್ವೇ ಸ್ವರಾಃ ಅಪಿ ಅಣ್ ಇತ್ಯತ್ರ ಅಣ್ ಇತ್ಯತ್ರ ಗೃಹ್ಯಂತೆ. ಅತಃ ಇಕ್ ಇತ್ಯನೇನ ಪ್ರತ್ಯಾಹಾರೇನ ಗೃಹೀತಾಃ ಸರ್ವೇ ಸ್ವರಾಃ ಅಣ್ ಸ್ವರಾಃ ತಥಾ ಅಚ್ ಇತ್ಯನೇನ ಪ್ರತ್ಯಾಹಾರೇನ ಗೃಹೀತಾಃ ಸರ್ವೇ ವರ್ಣಾಃ ಅಪಿ ಅನ್ವರ್ಣಾಃ ಏವ. ಅತಃ ತಥೈವ ಇಕ್ ಇತಿ ಅಪ್ರತ್ಯಯಃ ಅಚ್ ಇತ್ಯಪಿ ಅಪ್ರತ್ಯಯಃ. ಅತಃ ದ್ವಿತ್ರಾಪಿ ಪ್ರತ್ಯೇಕಂ ಅಣ್ವರ್ಣಃ ಸ್ವಸ್ಯ ಸವರ್ಣಾನ್ ಗೃಹ್ಣಾತಿ ಇತ್ಯುಕ್ತೆ ಈ ಊರುಲು ಇತ್ಯತ್ರ ಇಕಾರಃ ಉಕಾರಃ ಋಕಾರಃ ಲಕಾರಃ ಪ್ರತ್ಯೇಕಂ ವರ್ಣಃ ಅಪಿ ಸ್ವಸ್ಯ ಸವರ್ಣವರ್ಣಾನಪಿ ಗೃಹ್ಣಾತಿ. ಉದಾಹರಣಂ ಈ ಇತ್ಯನೇನ ಇಕಾರಸ್ಯ ಸವರ್ಣಾಃ ಕೇ ಸಂತಿ ಅಷ್ಟಾದಶ ಇಕಾರಾಃ ಸಂತಿ ತೇ ಸರ್ವೇ ಅಪಿ ತತ್ರ ಭವಂತಿ ಉಕಾರಸ್ಯ ಅಷ್ಟಾದಶ ಋಕಾರಸ್ಯ ತ್ರಿಂಶತ್ ಲಕಾರಸ್ಯ ತ್ರಿಂಶತ್. ಭವಂತಃ ಕಥಂ ಋಕಾರಸ್ಯ ತ್ರಿಂಶತ್ ಇತಿ ಚಾಟ್ ಮಧ್ಯೆ ಲಿಖಂತಿ ಇತಿ ಜಾನಂತಿ ಚೇತ್. ಅಸ್ತು, ಅತಃ ಇಕಾರಸ್ಯ ಅಷ್ಟಾದಶ ಉಕಾರಸ್ಯ ಅಷ್ಟಾದಶ ಋಕಾರಸ್ಯ ತ್ರಿಂಶತ್ ಲಕಾರಸ್ಯ ತ್ರಿಂಶತ್. ಅತಃ ಏತಾವಂತಃ ವರ್ಣಾಃ ಅತ್ರ ಇಕ್ ಇತ್ಯನೇನ ಗೃಹ್ಯಂತೆ ಆಹತ್ಯ ಕತಿ ವರ್ಣಾಃ ಇತಿ ಲಿಖಂತು. ಇಕಾರಸ್ಯ ಅಷ್ಟಾದಶ ಉಕಾರಸ್ಯ ಅಷ್ಟಾದಶ ಋಕಾರಸ್ಯ ತ್ರಿಂಶತ್ ಲಕಾರಸ್ಯ ತ್ರಿಂಶತ್ ಕತಿ ವರ್ಣಾಃ ಇತಿ ಚಾತ್ ಮಧ್ಯೆ ಲಿಖಂತು. ತದ್ವತೇವ ಅಚ್ ಇತ್ಯನೇನ ಪುನಃ ಪ್ರತ್ಯೇಕಂ ವರ್ಣಃ ಯಃ ಅಸ್ತಿ ಅತ್ರ ಪ್ರತ್ಯೇಕಂ ವರ್ಣಃ ಅಪಿ ಸ್ವಸ್ಯ ಸವರ್ಣಾನ್ ಗೃಹ್ಣಾತಿ ಯಥಾ ಅಕಾರಸ್ಯ ಅಷ್ಟಾದಶ ಇಕಾರಸ್ಯ ಅಷ್ಟಾದಶ ಉಕಾರಸ್ಯ ಅಷ್ಟಾದಶ ಋಕಾರಸ್ಯ ಅಷ್ಟಾದಶ ಲಕಾರಸ್ಯ ಕ್ಷಮ್ಯತಾಂ ಋಕಾರಸ್ಯ ತ್ರಿಂಶತ್ ಲಕಾರಸ್ಯ ತ್ರಿಂಶತ್ ಏಕಾರಸ್ಯ ದ್ವಾದಶ ಓಕಾರಸ್ಯ ದ್ವಾದಶ ಐಕಾರಸ್ಯ ದ್ವಾದಶ ಔಕಾರಸ್ಯ ದ್ವಾದಶ ಏವಂ ಏತೇ ಸರ್ವೇ ವರ್ಣಾಃ ಅಪಿ ಅಚ್ ಇತ್ಯನೇನ ಗೃಹ್ಯಂತೆ. ಸೊ ಇಟ್ ಇಸ್ ನಾಟ್ ಜಸ್ಟ್ ಈ ಊರು ಲು ಆರ್ ಆ ಈ ಊರು ಲು ಏವೋ ಐ ಔ ಇಟ್ ಕ್ಯಾನ್ ಬಿ ಕಾಂಬಿನೇಷನ್ ಆಫ್ ಎನಿ ಆಫ್ ದಿಸ್ ಎನಿ ಸವರ್ಣವರ್ಣ ಆಫ್ ಲೆಫ್ಟ್ ಹ್ಯಾಂಡ್ ಸೈಡ್ ಪ್ಲಸ್ ಸವರ್ಣವರ್ಣ ಆಫ್ ಅಚ್ ಕ್ಯಾನ್ ಇಫ್ ದಟ್ ಕಮ್ಸ್ ದೆನ್ ದ ಸಂಧಿ ಕಾರ್ಯಂ ಹ್ಯಾಪನ್ಸ್ ತಥಾ ಅತ್ರ ಉಚ್ಯತೆ. ಇದಾನಿಂ ಎನ್ ಇತಿ ಸ್ವೀಕುರುಮಃ ಅತ್ರ ಎನ್ ಇತಿ ಆದೇಶಃ ಅತ್ರ ಎನ್ ಆದೇಶಃ ಇತಿ ಕಾರಣೇನ ಸಹ ಪ್ರತ್ಯಯಃ ಭವತಿ ಯದಿ ಪ್ರತ್ಯಯಃ ಭವತಿ ತರ್ಹಿ ಅನುದಿತ್ ಸವರ್ಣಸ್ಯ ಚ ಪ್ರತ್ಯಯಃ ಇತಿ ಇತ್ಯನೇನ ಅತ್ರ ವಿದ್ಯಮಾನಃ ಅನ್ವರ್ಣಃ ಅತ್ರ ಯಾವರಲ ಏತೇ ವರ್ಣಾಃ ಅಪಿ ಅನ್ವರ್ಣಾಃ ಅತ್ರ ವಿದ್ಯಮಾನಃ ಅನ್ವರ್ಣಾಃ ಸ್ವಸ್ಯ ಸವರ್ಣಾನ್ ನ ಗೃಹ್ಣಾತಿ ಗೃಹ್ಣಂತಿ ಯತಃ ಏತೇ ಅನ್ವರ್ಣಾಃ ಪ್ರತ್ಯಯಾಃ ಸಂತಿ ಯತಃ ಏತೇ ಎನ್ ಇತಿ ಪ್ರತ್ಯಾಹಾರಃ ಆದೇಶಃ ವರ್ತತೆ. ಸೊ ಇದಾನಿಂ ಸ್ಪಷ್ಟಂ ಅವಗತಂ ಇತಿ ಮನ್ಯ. ಅತಃ ಎನ್ ಇತ್ಯನೇನ ಕೇವಲಂ ಚತ್ವಾರಃ ವರ್ಣಾಃ ಏವ ಗೃಹ್ಯಂತೆ. ಇದಾನಿಂ ಚಿಂತಯಾಮಃ ಯದಿ ಅನ್ ಪ್ರತ್ಯಾಹಾರಃ ಅಪ್ರತ್ಯಯಃ ಅಭವಿಷ್ಯತ್ ತದಾನಿಂ ಕತಿ ವರ್ಣಾಃ ಗೃಹ್ಯಂತೆ ತತ್ರ ಸಪ್ತವರ್ಣಾಃ ಗೃಹ್ಯಂತೆ ಅತ್ರ ಯವಲಾನಾಂ ಅನುನಾಸಿಕ ಭೇದಃ ಅಪಿ ಭವತಿ ಪರಂತು ಅತ್ರ ಪ್ರತ್ಯಯಃ ಇತಿ ಕಾರಣೇನ ತೇ ಅತ್ರ ನ ಗೃಹ್ಯಂತೆ ಅತ್ರ ಯವರಲ ಯದೇ ಚತ್ವಾರಃ ಏವ ತತ್ರ ಗೃಹ್ಯಂತೆ. ಇದಾನಿಂ ಯಾ ಐ ಥಿಂಕ್ 12+18 ಋಕಾರಸ್ಯ ಅಷ್ಟಾದಶ ಲಕಾರಸ್ಯ ದ್ವಾದಶ ಸಮ್ಯಕ್ ಸಮೀಚೀನ. ಅಸ್ತು, ಅತಃ ಕಿಂ ಇತಿ ಜ್ಞಾಯತೆ ಇಕ್ ಇತ್ಯನೇನ
षट्षष्टिः वर्णाः तत्र गृह्यन्ते, तद्वतेव अच् इत्यनेन द्वात्रिंशदधिक एकशतं वर्णाः तत्र गृह्यन्ते, तथा यन् इत्यनेन चत्वारः वर्णाः. अत्र एतावत्पर्यन्तं स्पष्टम् इति अहं चिन्तयामि. अस्तु, इदानीं किञ्चित् अग्रे गच्छामः. इदानीं सूत्रस्य अर्थः कः? इकः स्थाने यन् स्यात् अचि परे संहितायां विषये इति सूत्रस्य अर्थः. अत्र एतद्वाक्यम् अहं साक्षात् लघुसिद्धान्तकौमुद्याः स्वीकृतवान् अस्मि. इकः स्थाने यन् स्यात् अचि परे संहितायां विषये, दिस् एक्साक्ट् डेफिनेशन् आफ् इको एन् अचि फ्रम् लघुसिद्धान्तकौमुदी. अफ्कोर्स् विल् सी दिस् इन् अवर् मूलपाठ स्टडि. अस्तु, धन्यवादः. वयम् अग्रिमकक्षायां मिलिष्यामः.